ಹೃದಯ ಸಂತಾಪವು ಮೇರೆಯ ಮೀರಿತು ಸಂತಾಪವು ಮೀರಿತು. ಭೀಮ ಅಗ್ರಜ, ದುರದಳು ಬಳಗವ ಬಲಿಯನ್ನು ಕೊಟ್ಟು ಭೀಮಸೇನ ದುರದಳು ಬಳಗವ ಬಲಿಯನ್ನು ಕೊಟ್ಟು ಧರಣಿಯಂದಾಳುವ ಅರಸಂದೆನಿಸುತ್ತೆ ಆಳುವ ಅರಸಂದೆನಿಸುತ್ತೆ. ಹೃದಯ ಸಂತಾಪವು ಮೇರೆಯು ಮೀರಿತು ಸಾರಿತು ವ್ಯಸನವು ಇದನ ಸಹಿಸೆನು. ಸಮರಕ್ಕೆ ಪೋಯಿಹ ವೀರ ಪಾರ್ಥನು ಸಮರಕ್ಕೆ ಪೋಯಿಹ ವೀರ ಪಾರ್ಥನು ಬಾರದಿರಲು ನಾ ಬಳಲಿದೆನಯ್ಯ. ಸಂತಾಪವು ಮೇರೆಯ ಹೃದಯ ಸಂತಾಪವು ಮೇರೆಯ ಮೀರಿತು ಸಾರಿತು ವ್ಯಸನವು ಇದನ ಸಹಿಸೆನು. ಭೀಮಸೇನ 10 ದಿನಗಳ ಘೋರ ಯುದ್ಧದ ತರುವಾಯ ಭೀಷ್ಮನು ಪರಾಜಿತನಾದನು. ಇನ್ನು ನಮ್ಮ ವಿಜಯ ಸೂರ್ಯವು ಉದಯಿಸಿದಂತೆ ಎಂದು ಭಾವಿಸಿದ್ದೆ. ಆದರೆ ಆ ದ್ರೋಣನ ಚಕ್ರವ್ಯೂಹವನ್ನು ನೋಡಿ ನನ್ನ ಆಸೆಯು ಭಂಗವಾಯಿತು. ವ್ಯೂಹದ ಮಹಾದ್ವಾರದಲ್ಲಿ ಸ್ವಯಂ ದ್ರೋಣನೇ ದಾರಿಯಾಗಿ ನಿಂತಿರುವನು. ವ್ಯೂಹವನ್ನು ಜಯಿಸಿ ಯುದ್ಧವನ್ನು ಮಾಡುವುದು ಯಾರಿಗೂ ಸಾಧ್ಯವಿಲ್ಲ. ಕೃಷ್ಣ ಅರ್ಜುನರು ಇದ್ದಿದ್ದರೆ ಚೆನ್ನಾಗಿತ್ತು. ಅರ್ಜುನನು ವ್ಯೂಹ ಭೇದ ಪದ್ಧತಿಯನ್ನು ತಿಳಿದಿದ್ದನು. ಕೃಷ್ಣ ಅರ್ಜುನರು ಯುದ್ಧ ಭೂಮಿಯಲ್ಲಿ ಮತ್ತೊಂದು ಪಾರ್ಶ್ವದಲ್ಲಿ ಸಂಸಕ್ತರೊಡನೆ ಕಾದಾಡುವುದು ಬೇಗವು ಹಿಂದಿರುಗುವುದು ಸಾಧಿಸ್ತೇನೆ. ಈಗ ಇದರ ಉಪಾಯವೇನು? ಜಾಗ್ರತೆಯಾಗಿ ಒಂದು ಉಪಾಯವನ್ನು ಚಿಂತಿಸಲೇಬೇಕು. ಇಲ್ಲವಿದ್ದರೆ ಪರಾಜಯವು ಖಂಡಿತ. ಇದಂತಹ ಮಾತು ದೊಡ್ಡಪ್ಪ. ನಿನ್ನ ಕೈಯಲ್ಲಿ ಈ ಗದೆ ಇರುವಾಗ ನನ್ನ ಪೂಜ್ಯ ತಂದೆ ಕಪಿಧ್ವಜವು ಯುದ್ಧ ಭೂಮಿಯಲ್ಲಿ ಆರಾಡುತ್ತಿರುವಾಗ ಪಾಂಡವರಿಗೆ ಅಪಜಯವೇ. ಈಗ ನಮಗದಗಿರಬಹುದಂತ ಆಪತ್ತಾದರೂ ಏನು ದೊಡ್ಡಪ್ಪ? ಕುಮಾರ ಅಭಿಮನ್ಯು, ದುರಣ ಚಕ್ರವ್ಯೂಹವನ್ನು ಭೇದಿಸುವ ಶಕ್ತಿ ನಮ್ಮಲ್ಲಿಲ್ಲ. ವ್ಯೂಹದಿಂದ ರಕ್ಷಿತರಾದ ಕೌರವ ಸೈನ್ಯದ ಬಾಣ ಪರಂಪರೆಗಳಿಂದ ನಮ್ಮ ಸೈನ್ಯವು ಹತವಾಗುತ್ತಿರುವುದು. ಇದಕ್ಕೋಸ್ಕರ ಇಷ್ಟೊಂದು ಚಿಂತೆಯೇ ಜ್ಯೇಷ್ಠ ಪಿತ? ಬಿಡ ಚಿಂತೆಯನ್ನು ತಡವ ಮಾಡದಂತೆ ಕೊಡು ಅಭಯ. ದೊಡ್ಡಪ್ಪ ಬಿಡ ಚಿಂತೆಯನ್ನು ತಡವ ಮಾಡದಂತೆ ಕೊಡು ಅಭಯ. ದೊಡ್ಡಪ್ಪ ಹಿಡಿದು ದ್ರೋಣನ ಯುಗ ಭೇದಿಸಿ ಕಡಿದುವೆ ಹಿಡಿದು ದ್ರೋಣನ ಯುಗ ಭೇದಿಸಿ ಕಡಿದುವೆ ಗಿರಗಳ ಗಣದೊಳಗೆ ಕೆಣಕಿದರೆ ಕರುಳುಗಳ ಭಯ ಇರಲು. ಗಣದೊಳಗೆ ಕೆಣಕಿದರೆ ಕರುಳುಗಳ ಭಯ ಇರಲು. ಬಿಡ ಚಿಂತೆಯನ್ನು ತಡವ ಮಾಡ ಜನಕ್ಕೆ ಕೊಡಲಿ ಅಭಯ. ದೊಡ್ಡಪ್ಪ ತನ್ನ ಪಾತ್ರನ ದಯವಂದಿರಲು ಇಂದಿರೇಶನ ಎದುರಿಗೆ ಬರಲು. ತನ್ನ ಪಾತ್ರನ ದಯವಂದಿರಲು ಇಂದಿರೇಶನ ಎದುರಿಗೆ ಬರಲು. ಸರಳದಳ ಕೆಣಕಿದರೆ ಕರುಳುಗಳ ಭಯವನ್ನು. ಸರಳದಳ ಕೆಣಕಿದರೆ ಕರುಳುಗಳ ಭಯವನ್ನು. ಬಿಡ ಚಿಂತೆಯನ್ನು ತಡವ ಮಾಡಿ ಕೊಡಲಿ ಅಭಯ. ದೊಡ್ಡಪ್ಪ, ನಾನು ಆ ವ್ಯೂಹವನ್ನು ಭೇದಿಸಿ ಬರುವೆನು. ಅದಕ್ಕೋಸ್ಕರ ನಿಮ್ಮ ಅನುಮತಿಯನ್ನು ಪಡೆಯುವುದಕ್ಕಾಗಿ ಇಲ್ಲಿಗೆ ಬಂದದ್ದು.
ಬಾಪು ಅಭಿಮನ್ಯು ನಮ್ಮ ವಂಶದ ಸ್ವರೂಪನು. ಕುಮಾರ ಮಗು, ಈ ಕೆಲಸವು ನಿನ್ನಿಂದ ಆಗತಕ್ಕದ್ದಲ್ಲ. ಅಯ್ಯೋ, ನಾವೆಲ್ಲರೂ ಜೀವಿಸಿದ್ದು ಈ ದುಸ್ಸಾಧ್ಯವಾದ ಕೆಲಸಕ್ಕೆ ನಿನ್ನನ್ನು ಕಳಿಸುವುದು ಲೋಕಾಭಿಮತವೆನಿಸದು. ದೊಡ್ಡಪ್ಪ, ನೀವೇಕೆ ಜನಕ ತಿಂತಿದ್ದೀರಿ? ನೀವೇಕೆ ಜನಕ ತಿಂತಿದ್ದೀರಿ? ದುರದಳು ಬರದಳು ವೈರಿಗಳ ಜಗಳ ನೀವೇಕೆ ಜನಕ ತಿಂತಿದ್ದೀರಿ? ದೊಡ್ಡಪ್ಪ, ಕುಮಾರ, ವೀರ ಪಾರ್ಥನ ಸುಖವನ್ನು ನಾನು ಬಂಡರದೊಂದಿಗೆ ಖಂಡಿಸುವೆ. ವೀರ ಪಾರ್ಥನ ಕುವರನ್ನು ನಾನು ಬಂಡರದೊಂದಿಗೆ ಖಂಡಿಸುವೆ. ರಣದ ಚಕ್ರ ವ್ಯೂಹವನ ಭೇದಿಸಿ ವಿಜಯವ ತರುತ್ತೇನೆ. ನೀ ಬೇಕೆ ಜನಕ ಚಿಂತಿದ್ದೀರಿ? ದುರದಳು ಬರದಳು ವೈರಿಗಳ ಜಗಳ ನೀವೇಕೆ ಜನಕ ಚಿಂತಿದ್ದೀರಿ? ದೊಡ್ಡಪ್ಪ, ನಾನು ಚಿಕ್ಕವನೆಂದು ಈ ರೀತಿ ಹೇಳುತ್ತಿರುವೆಯಾ? ನಿಮ್ಮ ಕಣ್ಮುಂದಿರುವ ಈ ಪಾರ್ಥನ ದೇಹವು ಚಿಕ್ಕದಿರಬಹುದು, ಆದರೆ ಅದರೊಳಗಿನ ಜೀವ ಜಾತಿಯು ಚಿಕ್ಕದ್ದಲ್ಲ. ಕ್ಷಾತ್ರ ತೇಜದ ಚಿರಪ್ರಕಾಶದಿಂದ ಅದು ಜಾಜ್ವಲ್ಯಮಾನವಾಗಿ ಬೆಳಗುತ್ತಿದೆ. ಸಾಹಸದ ಪ್ರಭಾ ಫಲಕದಿಂದ ಪ್ರಗತಿ ಪದದಂತೆ ವಿಜೃಂಭಿಸುತ್ತಿದೆ. ಅದು ತನ್ನ ಮಹತ್ ಪ್ರಕಾಶದಂತೆ ಕುರುಕ್ಷೇತ್ರವನ್ನು ಬೆಳಗಲು ಅವಕಾಶ ಕೊಡು. ನನ್ನನ್ನು ಮಗನನ್ನಾಗಿ ಪಡೆದ ಧನಂಜಯನು ಅಭಿಮಾನದಿಂದ ತಲೆದೂಗಲಿ. ವೀರ ಪ್ರಸವಾದ ಸುಭದ್ರೆಯು ಆನಂದಾಶ್ವಗಳನ್ನು ಸುರಿಸಲು ಯೋಗ್ಯಾನುಸಾರವು ದೊರೆತಾಗ ಧೈರ್ಯದಿಂದ ಹೋರಾಡಿ ಕೀರ್ತಿಶಾಲಿಯಾಗುವುದೇ ಕ್ಷೇತ್ರದ ನಿಯಮ. ಮರಣಕ್ಕಂಜಿ ಶತ್ರು ಸಂಹಾರಕ್ಕಾಗಿ ಹಿಡಿದ ಈ ಖಡ್ಗದಿಂದ ಅಡಿಗೆ ಮನೆ ಕಾಯಿ ಪಲ್ಯಗಳನ್ನು ಕತ್ತರಿಸ್ತಾ ಕುಳಿತುಕೊಳ್ಳುವುದಕ್ಕಲ್ಲ. ನಾನು ತಾಯಿಯ ಗರ್ಭದಲ್ಲಿದ್ದಾಗಲೇ ಆ ಚಕ್ರವ್ಯೂಹವನ್ನು ಭೇದಿಸುವ ಅಪಾಯವನ್ನು ಅರಿತಿರುವೆನು. ಅದರ ಅನುಕೂಲಕ್ಕಾಗಿ ಅವಕಾಶವು ದೊರೆತಿರುವುದು. ಅದನ್ನು ವ್ಯರ್ಥ ಮಾಡಬೇಡ ತಂದೆಯೇ. ನನಗನುಮತಿಯನ್ನು ಕೊಡು. ಆಗ ತಿಳಿಯುವೆ ಪಾರ್ಥನ ಮಗನು ಪಾರ್ಥನಂತೆ ಪರಾಕ್ರಮಶಾಲಿ ಎಂಬುದೊಂದು. ಅಭಿಮಾನ್ಯನ ಪ್ರಾರ್ಥನೆಯನ್ನು ನಿರಾಕರಿಸಬೇಡ ಅಗ್ರಜ. ಈ ವೀರ ಬಾಗಲಕನ ಉತ್ಸಾಹಗ್ನೆಯಾಗಿ ಜಲಸೇಚನವಾಗದಿರಲಿ. ಸೈನ್ಯವನ್ನೆಲ್ಲ ತೆಗೆದುಕೊಂಡು ಸಹಾಯಕ್ಕಾಗಿ ನಿಲ್ಲುವೆನು. ವ್ಯೂಹವನ್ನು ಜಯಿಸಿದೊಡನೆ ಒಳಗೆ ನುಗ್ಗಿ ಚಿನ್ನ ಭಿನ್ನವಾಗಿ ಮಾಡಿಬಿಡುವೆನು. ಭೀಮ, ನಿನ್ನ ಇಷ್ಟದಂತಾಗಲಿ. ಈ ಪ್ರಿಯ ಬಾಲಕನ ಪ್ರಾಣವನ್ನು ನಿನ್ನ ಕೈಯಲ್ಲಿಡುವನು. ಯುದ್ಧ ರಂಗದಲ್ಲಿ ನೀನಿವನನ್ನು ಒಂದು ಕ್ಷಣವೂ ಬಿಟ್ಟಿರಲಾಗದು. ಧನಂಜಯನ ಪ್ರಾಣ ಪದಕವು ಅಚ್ಚರಿಳಿಯದೆ ಪುನಃ ಅವನನ್ನೇ ಸೇರಲಿ. ಕುಮಾರ ಅಭಿಮನ್ಯು, ದೊಡ್ಡಪ್ಪ, ಓ ಜಯಶಾಲಾಗಿ ಹಿಂದಿರುಗಿ ಬಾ. ಆ ದ್ರೋಣನ ಚಕ್ರವ್ಯೂಹವು ನಿನ್ನ ಪಾಲಿಗೆ ಪುಷ್ಪವ್ಯೂಹವಾಗಲಿ. ದೊಡ್ಡಪ್ಪ, ನಿಮ್ಮ ಆಶೀರ್ವಾದವು ನನ್ನನ್ನು ವಜ್ರ ಕವಚದಂತೆ ರಕ್ಷಿಸಿಕೊಂಡಿರಲು ನಮಗೆ ಭಯವೆಲ್ಲಿ ಹೋದು. ನಡೆ ದೊಡ್ಡಪ್ಪ. ವೀರ ಧನಂಜಯ ಎನ್ನ ತಂದೆಯನ ಭಯವೇನೆಂಬುದ ನೀನರಿಯೆ. ವೀರ ಧನಂಜಯ ಎನ್ನ ತಂದೆಯನ ಭಯವೇನೆಂಬುದ ನೀನರಿಯೆ. ದ್ರೋಣನ ಚಕ್ರವ್ಯೂಹವೇ ವೀರಾಗ್ರಣಿಯಂತೆನಿಸುವುದು. ದ್ರೋಣದ ಚಕ್ರವ್ಯೂಹ ಭೇದಿಸಿ ವೀರಾಗ್ರಣಿಯಂತೆನಿಸುವುದು. ವೀರ ಧನಂಜಯ ಎನ್ನ ತಂದೆ ಭಯವೇನೆಂಬುದ ನನರಿಯೆ. ರುದ್ರನ ಮೆಚ್ಚಿಸಿ ಪಾಶುಪತಾತ್ರವ ಪಡೆದ ವೀರನ ಕುವರನು ನೇನೆ. ರುದ್ರನ ಮೆಚ್ಚಿಸಿ ಪಾಶುಪತಾತ್ರ ಪಡೆದ ವೀರನ ಕುವರನು ನೇನೆ. ಇನ್ನ ಶೌರ್ಯದಲ್ಲಿ ನಡೆಯಲಿ ರಣಭೂಮಿ. ನಿನ್ನ ಶೌರ್ಯದಲ್ಲಿ ನಡೆಯಲಿ ರಣಭೂಮಿ. ಓ ಮಳೆಗರಿಯಲ್ಲಿ ಸೊರಗಣವೋ
ಓ ಮಳೆಗರಿಯಲ್ಲಿ ಸುರಗಣವ, ಓ ಮಳೆಗರಿಯಲ್ಲಿ ಸುರಗಣವ. ಕೌರವ ವೀರರ ಹೃದಯವ ಬೇಜಿಪು ಜನ್ನಯದ ಸಂತಾರರವು. ಕೌರವ ವೀರರ ಹೃದಯವ ಬೇಜಿಪು ಜನ್ನಯದ ಸಂತಾರರವು. ಶತ್ರುಗಳ ದಗಳ ನಡಿಗಿಪು ಜನ್ನಯ, ಶತ್ರುಗಳ ದಗಳ ನಡಿಗಿಪು ಜನ್ನ. ವಿಜಯ ಧ್ವನಿಯ ಜಯವಂಕಾರ, ವಿಜಯ ಧ್ವನಿಯ ಜಯವಂಕಾರ, ವಿಜಯ ಧ್ವನಿಯ ಜಯವಂಕಾರ. ದೊಡ್ಡಪ್ಪ, ಆ ವೈರಿಗಳಾದ ಆ ಕೌರವರನ್ನು ಸದೆ ಬಡೆಯಲು ನಮಗಿದು ಒದಗಿರುವುದು ಮಹಾ ಸುದಿನ. ಸುದಿನ ಒದಗಿತ್ತು ಬಲ ಬಲ ನೋಡ, ಸುದಿನ ಒದಗಿತ್ತು ಬಲ ಬಲ ನೋಡ, ನನಗೆ ಸುದಿನ ಒದಗಿತ್ತು ಬಲ ಬಲ. ಕಾಗೆದು ಹಿಡಿಗೆ ಸಿಕ್ಕಿದ ಹಿಡಿಗೆ ಸಿಕ್ಕಿದರೆ ಓಡಾಡಿತು ನೀತನ ಸುದಿನ ಒದಗಿತ್ತು ಬಲ ಬಲ ನೋಡಲೇ. ಗದೆಯಳು ಕೊಟ್ಟೆ ಎದೆಯನ್ನು ಮೆಟ್ಟೆ, ರುಂಡ ಮಂಡಗಳ ತುಂಡು ಗೈಲವ. ಗದೆಯಳು ಕೊಟ್ಟೆ ಎದೆಯನ್ನು ಮೆಟ್ಟೆ, ರುಂಡ ಮಂಡಗಳ ತುಂಡು ಗೈಲವ. ಸುದಿನ ಒದಗಿತ್ತು ಬಲ ಬಲ ನೋಡ, ನನಗೆ ಸುದಿನ ಒದಗಿತ್ತು ಬಲ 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 ಬಲ. ಶೃಂಗಾರವನದಲ್ಲಿ ಕಲಾಪದಲ್ಲಿ ನಲಿವ ಚೆಲುವಿನ ಲತೆಯು ಕಾದಿದೆ ಬಾ ಮಧುವ ಹೀರಲು ಭ್ರಮರ ಭ್ರಮರ ಭ್ರಮರ. ಚೆಲುವೆ ಪರಾಗದ ಮಧುವೆ, ಬಾ ಚೆಲುವೆ ಪರಾಗದ ಮಧುವೆ, ಪ್ರೇಮದ ಜ್ಯೋತಿಯ ಬೆಳಕನ್ನು ಚೆಲ್ಲುತ್ತ ಬಾ ಚೆಲುವೆ.
ಪ್ರೇಯಸಿ ಪ್ರಾಣೇಶ್ವರ ಪ್ರೇಯಸಿ ಬನ್ನಿ ಸ್ವಾಮಿ. ನೋಟದಲ್ಲಿ ನಲ್ಲನ ಮನಸೆಳೆದೆ ಕಣ್ಣೋಟಕ್ಕೆ ನಾ ಮನಸೋತಿಯೇನೆ. ಕುಡಿ ನೋಟದಲ್ಲಿ ನಲ್ಲನ ಮನಸೆಳೆದೆ ಕಣ್ಣೋಟಕ್ಕೆ ನಾ ಮನಸೋತಿಯೇನೆ. ವಿರಹದ ತಾಪವ ನೀಗಿಸು ಬಾಲಲನೆ, ವಿರಹದ ತಾಪವ ನೀಗಿಸು ಬಾಲಲನೆ. ಇನಿಯನ ಮನದಲ್ಲಿ ಅನುದಿನ ಬೆಳಗುತ್ತಾ, ಇನಿಯನ ಮನದಲ್ಲಿ ಅನುದಿನ ಬೆಳಗುತ್ತ ಬಾಚೆಲುವೆ ಪರಾಗದ ಮದುವೆ ಪ್ರೇಮದ ಜ್ಯೋತಿಯ ಬೆಳಕನ್ನು ಚೆಲ್ಲುತ್ತ ಬಾಚೆಲುವೆ ಪರಾಗದ ಮದುವೆ. ಕಸವಿ ಪ್ರೇಮ ಬನದ ಕೋಗಿಲೆ ಮುಖನಸು ನಾಚಿ ನಗುವ ಚಂಚಲೆ ಪತನಾನಿಲ್ಲ ತೋರಣ ಬಳಸಲೆ. ಕಸವಿ ಪ್ರೇಮ ಬನದ ಕೋಗಿಲೆ ಚಂಚಲೆ ಬಳಸಲೆ. ಸರಿ ಪ್ರೇಮ ಬನದ ಕೋಗಿಲೆ ಕನಸು ನಾಚಿ ನಗುವ ಚಂಚಲೆ ಬಳಸಲೆ. ಸರಿ ಪ್ರೇಮ ಬನದ ಕೋಗಿಲೆ ಚಂಚಲೆ ತೋಳಿಂದ ಬಳಸಲೆ. ಪ್ರಾಣೇಶ್ವರ, ನಾನು ನನ್ನ ಹೃದಯಾದಿ ದೇವನ ದರ್ಶನಕ್ಕಾಗಿ 4 ದಿನಗಳಿಂದಲೂ ಹಂಬಲಿಸುತ್ತಿದ್ದೇನು. ಈ ದಿನ ಅಂದು ಲಭಿಸಿತು. ಪ್ರೇಯಸಿ, ಆಹಾ
ನೀನು ನಿನ್ನ ದೇವನ ದರ್ಶನವನ್ನೇನೋ ಹೊಂದಿದೆ. ಆಹಾ. ಆದರೆ ಅವನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನು ಸಿದ್ಧಪಡಿಸಿರುವೆ ಹೇಳು. ನನ್ನ ಸರ್ವಸ್ವೇ ನಿಮ್ಮದಾಗಿರುವಾಗ ಇನ್ನು ನನ್ನದಾಗಿ ಏನು ಉಳಿದಿದೆ? ನಿನ್ನ ಹೃದಯದ ಪ್ರೇಮ ಪ್ರೇಯಸಿ. ಪ್ರೇಮದಿ ಕರೆಯುವೆ ಹರುಷದಿ ನಾನು ಬಾರೇ ಪ್ರೇಯಸಿ, ನಲಿಯುತ್ತ ನಾಟ್ಯವನಾಡುತ್ತ ನೀನು ಬಾರೇ ರೂಪಸಿ. ಪ್ರೇಮದಿ ಕರೆಯುವೆ ಹರುಷದಿ ನಾನು ಬಾರೇ ಪ್ರೇಯಸಿ, ನಲಿಯುತ್ತ ನಾಟ್ಯವನಾಡುತ್ತ ನೀನು ಬಾರೇ ರೂಪಸಿ. ದೂರ ದೂರ ಇನ್ನೇಕೆ ಸನಿಹ ಬಾರೆ ಎನ್ನಾಕೆ, ಇನ್ನು ಚಿಂತೆ ನಿನಗೇಕೆ ತೀರಿಸುವೆ ನಾ ನಿನ್ನ ಬಯಕೆ. ದೂರ ದೂರ ಇನ್ನೇಕೆ ಸನಿಹ ಬಾರೆ ಎನ್ನಾಕೆ, ಇನ್ನು ಚಿಂತೆ ನಿನಗೇಕೆ ತೀರಿಸುವೆ ನಾ ನಿನ್ನ ಬಯಕೆ. ಬಾರೆ ಬಾ ಗೆಳತಿ ಪ್ರೇಮದ ಸುಧತಿ, ಬಾರೆ ಬಾ ಗೆಳತಿ ಪ್ರೇಮದ ಸುಧತಿ. ಪ್ರೇಮದಿ ಕರೆಯುವೆ ಹರಿಸದಿ ನಾನು ಬಾರೇ ಪ್ರೇಯಸಿ, ನಲಿಯುತ್ತ ನಾಟ್ಯವನಾಡುತ್ತ ಬಾರೇ ಪ್ರೇಯಸಿ, ಬಾರೇ ಪ್ರೇಯಸಿ. ನಿನ್ನ ಕಣ್ಗಳ ಈ ನಿನ್ನ ಕಣ್ಗಳ ರವಿಕಾಂತಿ ಮನಕ್ಕೆ ತಂದಿದೆ ಸುಖ ಶಾಂತಿ. ಒಡಿಯು ಕೋಗಿಲೆಯ ಗಾನ ನಡೆಯು ನವಿಲಿನ ನರ್ತನ. ನಿನ್ನ ಕಣ್ಗಳ ರವಿಕಾಂತಿ ಮನಕ್ಕೆ ತಂದಿದೆ ಸುಖ ಶಾಂತಿ. ನುಡಿಯು ಕೋಗಿಲೆಯ ಗಾನ ನಡೆಯು ನವಿಲಿನ ನಂದನ. ಆಡಿನಲಿಯುವ ಬಾ ಸೇರಿ ಕುಣಿಯುವ ಬಾ, ಹಾಡಿನಲಿಯುವ ಬಾ ಸೇರಿ ಕುಣಿಯುವ ಬಾ. ಪ್ರೇಮದಿ ಕರೆಯುವೆ ಹರುಷದಿ ನಾನು ಬಾರೇ ಪ್ರೇಯಸಿ, ಕಲಿಯುತ್ತ ನಾಟ್ಯವನಾಡುತ್ತ ನೀನು ಬಾರೇ ರೂಪಸಿ, ಬಾರೇ ಪ್ರೇಯಸಿ. ಪ್ರಾಣೇಶ್ವರ. ಪ್ರೇಯಸಿ. ಹಾ ಸ್ವಾಮಿ. ಈ ಪೀಠದಲ್ಲಿ ಕುಳಿತು ನಾನೇ ನನ್ನ ಕೈಯಾರ ಆಯ್ದು ಕಟ್ಟಿದ ಈ ಪುಷ್ಪ ಮಾಲಿಕೆಯನ್ನು ಧರಿಸಿ ಈ ಭಕ್ತಳಲ್ಲಿ ಪ್ರಸನ್ನಳಾಗಿ ಪ್ರಾಣೇಶ್ವರ ಮನಸೋತೆನು
ಸ್ವಾಮಿ ಪ್ರೇಯಸಿ ಬಿಡು ಮೌನ ಬಾಣ ಬಯಸಿರುವೆ ನಿಲ್ಲಿಸು ಪ್ರೇಯಸಿ. ನನ್ನ ಮೃದುವಾದ ವಚನಗಳು ನಿನ್ನು ಮುಗಿದಿಲ್ಲ ಪ್ರೇಯಸಿ. ಪ್ರತಿ ಕ್ಷಣವೂ ಪ್ರತಿದಿನವೂ ನಿನ್ನ ಹೊಸದಾದ ಪ್ರೇಮವನ್ನು ಪಡೆಯಬೇಕೆಂಬುದೇ ನನ್ನ ಆಸೆ. ವಸಂತದ ಬಳ್ಳಿಯು ದಿನ ದಿನವೂ ತನ್ನ ಹೊಸದಾದ ಗಾನದಿಂದ ಪ್ರಕೃತಿಯನ್ನು ನಲಿಸುವವು. ಸರ್ವ ಸಾಕ್ಷಿಯಾದ ಸೂರ್ಯದೇವನು ತನ್ನ ಹೊಸದಾದ ಕಾಂತಿಯಿಂದ ಜಗತ್ತನ್ನೇ ಬೆಳಗುವನು. ಈ ದಿನದ ಆನಂದವು ನಾಳಿನ ದುಃಖದ ಬೀಜ, ನಾಳಿನ ದುಃಖವು ಮುಂದಿನ ಆನಂದದ ಮೂಲ. ಈ ಪ್ರೇಮದ ವಿಚಾರವು ಹಾಗೇ ಉತ್ತರ. ಸ್ವಾಮಿ ವಿರಹದಿಂದ ಸಮ್ಮಿಲನ, ಸಮ್ಮಿಲನದಿಂದ ಪುನಃ ವಿರಹ, ವಿರಹ ಸಮ್ಮಿಲನಗಳ ಉಭಯ ಭಾವಗಳ ಆಕರ್ಷಣ ವಿಕರ್ಷಣಗಳೇ ಪ್ರೇಮದ ಜೀವ. ಹೃದಯೇಶ್ವರಿ, ನೆನ್ನೆ ದಿನ ನಾವು ವಿಯೋಗ ತೀವ್ರ ಶೋಕದಿಂದ ದಗ್ಧರಾಗಿದ್ದೆವು. ಆದರೆ ಈ ದಿನ ಪುನಃ ಸಮ್ಮಿಳಿತರಾಗಿರುವೆವು. ಈ ಆನಂದದ ಸುಪ್ರಭಾತದಲ್ಲಿ ಪುನಃ ನಿನ್ನ ಪ್ರೇಮ ಪೂಜೆಯನ್ನು ಕೈಗೊಳ್ಳಬೇಕೆಂಬುದೇ ನನ್ನ ಆಸೆ. ಉತ್ತರ ಪ್ರಾಣೇಶ್ವರ. ಪ್ರೇಯಸಿ, ಸ್ವಾಮಿ ಆ ಮೋಡವನ್ನು ನೋಡಿ. ಆ ಮೋಡ ಬಾನಲ್ಲಿ ತೇಲಾಡುತ್ತಾ ನಿನಗಾಗಿ ಪ್ರಾಣಕಾಂತೆ, ರಾಜ ಮುದ್ದು ರಾಜ, ರಾಜ ಮುದ್ದು ರಾಜ, ನೀಡುವಂತ ರೂಪದಲ್ಲೇಕೆ ಮುದ್ದು ರಾಜ, ರಾಜನೇ ದೂರ ನಿಲ್ಲಬೇಕೆ ಮುದ್ದು ರಾಜ, ನಿನಗಾಗಿ ಬಂದೆ ಹೊಲವನ್ನು ತಂದೆ, ನಿನಗಾಗಿ ಬಂದೆ ಹೊಲವನ್ನು ತಂದೆ, ನೀ ಹೇಗೆ ದೂರ ರಾಜ, ಮುದ್ದು ರಾಜ, ರಾಜ ಮುದ್ದು ರಾಜ. ಪ್ರಾಣೇಶ್ವರ, ಪ್ರಾಣಕಾಂತೆ, ಸಂತೋಷವಾಯಿತೆ ಪ್ರಾಣಕಾಂತೆ. ನಿಜವಾಗಿಯೂ? ಮನಸೋತೇನು ಎಂತಹ ಸೌಂದರ್ಯ, ನುಡಿಯಂತ ಚಾತುರ್ಯ, ನಡೆಯಂತ ಗಾಂಭೀರ್ಯ, ಎಂತಹ ಸೌಂದರ್ಯ.
ಎಂತಹ ಸೌಂದರ್ಯ ನುಡಿಯಂತ ಚಾತುರ್ಯ ನಡೆಯಂತ ಗಾಂಭೀರ್ಯ ಎಂತಹ ಸೌಂದರ್ಯ ಅನುರಾಗದ ನವರತಿಯಾಗಿ ಅಂಟಿಸಿದೆ ಅತಿ ಮೃದುವಾಗಿ ಅನುರಾಗದ ನವರತಿಯಾಗಿ ಪ್ರೀತಿಸಿದೆ ಅತಿ ಮೃದುವಾಗಿ ಪ್ರಣಯದ ಪ್ರೇಯಸಿ ನೀನಾಗಿ ಬಾಳಿನ ಬೆಳಗಿಗೆ ಸತಿಯಾಗಿ ಪ್ರಣಯದ ಪ್ರೇಯಸಿ ನೀನಾಗಿ ನಂಬಿ ಬಾಳಿಗೆ ಬೆಳಗಾದೆ ಬೆಳಗಿದೆ ಬಾಳನ್ನು ಸತಿಯಾಗಿ ಎಂತಹ ಸೌಂದರ್ಯ ನುಡಿಯಂತ ಚಾತುರ್ಯ ನಡೆಯಂತ ಗಾಂಭೀರ್ಯ ಗಪ ಮದ ಪಮ ಗಪ ದಪ ಗಮ ಹರಿದ ದಪ ಮದ ಪಮ ಗಪ ಪ ಸರಿ ಸ ದಪ ಸ ಕಿನ್ನರ ಲೋಕದ ಚೆನ್ನಿಗನೆ ಕನ್ಸನ್ನಿಗೆ ನಾ ಮಣಿದಿಹೆನು ಕಿನ್ನರ ಲೋಕದ ಚೆನ್ನಿಗನೆ ಕನ್ಸನ್ನಿಗೆ ನಾ ಮಣಿದಿಹೆನು ಪ್ರಣಯ ಪ್ರಸಂಗದ ಕ್ರೀಡೆಯಲ್ಲಿ ಗೊಂಬೆಯ ಗೊಂದಲ ಗಂಧವನೇ ಪ್ರಣಯ ಪ್ರಸಂಗದ ಕ್ರೀಡೆಯಲ್ಲಿ ಗೊಂಬೆಯ ಗೊಂದಲ ಗೈದವನೇ ಗೊಂಬೆಯ ಗೊಂದಲ ಗೈದವನೇ ಗೊಂಬೆಯ ಗೊಂದಲ ಗೈದವನೇ ಚಂದ್ರನ ನಾಚಿಸುವ ನನ್ನ ಮನ ಮಂದಿರದೊಡೆಯ ನಿನ್ನ ಸ್ನೇಹಾನಂದಮಯ ಪ್ರೇಮಾಮೋಧಮಯ ಪ್ರೇಯಸಿ ಪ್ರೇಯಸಿ ಆಹಾ ದೇವರು ಪ್ರಸನ್ನನಾಗಿ ನಿನಗೆ ನನಗೆ ಪಕ್ಕದಲ್ಲಿ ಸ್ಥಾನ ಕೊಟ್ಟಿರುವನು. ಹೌದು ಪ್ರಾಣ. ಆದರೆ ಈ ದಿನದ ಯುದ್ಧದಲ್ಲಿ ನಾನೊಂದು ಮಹತ್ ಕಾರ್ಯವನ್ನು ಕೈಗೊಳ್ಳಬೇಕಾಗಿದೆ. ನಿನ್ನ ಪ್ರೇಮದ ಆರೋಗಣೆಯನ್ನು ಸನ್ಮಾನಿಸಲು ನನಗೆ ಸಮಯವಿಲ್ಲ. ಆಹಾ ಪ್ರಾಣೇಶ್ವರ 4 ದಿನಗಳಿಂದಲೂ ಯುದ್ಧದಲ್ಲಿ ನಿರತರಾಗಿದ್ದೀರಿ. ಈ ದಿನವಾದರೂ ನನ್ನೊಡನೆ ಕಾಲವನ್ನು ಕಳೆಯಬಾರದೇ ಪ್ರಿಯ. ದ್ರೋಣನ ಚಕ್ರ ವ್ಯೂಹವನ್ನು ಭೇದಿಸುವುದಾಗಿ ಆಹಾ. ಯುಧಿಷ್ಠಿರ ರಾಜೇಂದ್ರನ ಅನುಮತಿಯನ್ನು ಪಡೆದು ಹೊರಟಿದ್ದರು. ನನ್ನನ್ನು ತಡೆಯಬೇಡ ಉತ್ತರ. ನಗುಮಗದಿಂದ ನನ್ನನ್ನು ಕಳುಹಿಸಿಕೊಡು. ಪ್ರಾಣೇಶ್ವರ, ನೀವು ಯುದ್ಧಕ್ಕೆ ಹೋಗಲೇಬೇಕಾದರೆ ನನ್ನನ್ನು ನಿಮ್ಮ ಸಂಗಡ ಕರೆದುಕೊಂಡು ಹೋಗಿ. ಈ ಹಿಂದೆ ಬಲರಾಮನನ್ನು ಯುದ್ಧ ಮಾಡುವಾಗ ಅತ್ತೆಯವರು ಸಹಾಯ ಮಾಡಿದರಂತೆ. ಆಗ ಈ ಯುದ್ಧದಲ್ಲಿ ನಾನು ನಿಮಗೆ ಸಹಾಯಕಳಾಗುವೆನು. ಪ್ರೇಯಸಿ, ಆಹಾ ಆ ದಿನ ತಾಯಿಯು ಉಪಾಯವಿಲ್ಲದೆ ಅಸ್ತ್ರಧಾರಣ ಮಾಡಬೇಕಾಯಿತು. ಆಹಾ ಯುದ್ಧರಂಗವು ಸ್ತ್ರೀಯರಿಗೆ ಉಚಿತವಾದ ಸ್ಥಾನವಲ್ಲ. ಓಹೋ, ಯುದ್ಧಕ್ಕಾಗಿ ಈ ವಸ್ತುವಿನನ್ನು ತಂದಂತಿದೆ. ಪ್ರಾಣೇಶ್ವರ ಸ್ವಾಮಿ, ಇದನ್ನೊಂದು ಬಾರಿ ಎದೆ ಹೆರಿಸಲಿ. ಪ್ರೇಯಸಿ, ಆಹಾ ಈ ಕೋಮಲವಾದ ಹಸ್ತಗಳಿಗೆ ಆಹಾ. ಉಚಿತವಾದ ಕಾರ್ಯವಿದಲ್ಲ. ಅನಂಗರಾಜಲಕ್ಷ್ಮಿ, ಹಾ. ನೀನು ನಿನ್ನ ಸಖಿಯರು ತಿರಿದು ತಂದ ಹೂಗಳನ್ನು ಎದೆಯೇರಿಸು. ಅಬ್ಬಬ್ಬೋ. ರೂಪುಗೊಂಡ ರತಿ, ಆಹಾ ಚಂಚಲ ಕಟಾಕ್ಷ ಬಾಣಗಳನ್ನು ಹೂಡು. ಆಹಾ ಮನ್ಮನ ಶಾಯಿನಿ, ನಿನ್ನ ಹೃದಯದ ಮಧ್ಯದಲ್ಲಿ ನನಗಾಶ್ರಯವನ್ನು ಕೊಡು. ಹಬ್ಬಬ್ಬಾ, ಒಂದೇ ಉಸಿರು. ಸಾಕಿ ವಿನೋದ ಸರೋಜನನ ನಾ ಬಲ್ಲೆ ನಿಮ್ಮ ಪ್ರೇಮಾಂಚನ ಪ್ರೇಮಾಂಚನ ಪ್ರೇಮಾಂಚನ. ಸಾಕಿ ವಿನೋದ ಸರೋಜನನ ನಾ ಬಲ್ಲೆ ನಿಮ್ಮ ಪ್ರೇಮಾಂಚನ ಪ್ರೇಮಾಂಚನ ಪ್ರೇಮಾಂಚನ. ಏಕಾಂಗಿಯಾಗಿ ಕಾಣ್ತೆಯ
ನಾಬೇಡುವೆ ಕೋಮಲ ಬಾಲೆ ಕಾರುಣ್ಯ ಸೀತೆ ಸಂಗ್ರಾಮ ಕೆಂಪದಲ್ಲಿ ಹೋಗುವೆ. ಅಬ್ಬಬ್ಬಾ ಸ್ವಾಮಿ ವೀರಜನೆಲ್ಲರೂ ತಾಕೋಪವೇ ಕಾರುಣ್ಯ ಸೀತೆ ಕೋಮಲ ಬಾಲೆ ಸಂಗ್ರಾಮ ವೀರಜನೆಲ್ಲರೂ ತಾಕೋಪವೇ ಆನಂದವ ಮೇಲೆ ನಾಬೇಡುವೆ ನಾಬೇಡುವೆ ನಾಬೇಡುವೆ. ನಾರಿಯ ಕೋಪ ತಾಳಿದೆ ರೂಪ ನಾರಿಯ ಕೋಪ ತಾಳಿದೆ ರೂಪ ಶರಚಂದದೋಳೆನ್ನ ಚಾತುರ್ಯ ತೋರೆ ಶರಚಂದದೋಳೆನ್ನ ಚಾತುರ್ಯ ತೋರೆ ವೀರಸತಿ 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 ಅಂತೀಗ ಹಾರಾಡುವೆ ಸಾಕಿರಿ ನೋಡು ವೀರಸತಿ ಅಂತೀಗ ಹಾರಾದಿಪೆ ಸಾಕಿರಿ ನೋಡ ಸರೋಜಾಯಿನ ನಾ ಬಲ್ಲೆ ಈ ನಿನ್ನ ಪ್ರೇಮಾಂಚನ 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 ಪ್ರೇಮ ಸ್ವಾಮಿನಿ ಕೋಪ ಆಗಿನ ರೂಪ ಪ್ರಾಣೇಶ್ವರ ಕಾತುರವೇ ಸ್ವಾಮಿನಿ ಕೋಪ ಆಗಿನ ರೂಪ ಕಾರುಣ್ಯ ಸಂಪನ್ನ ಲಾವಣ್ಯ ವೀರೆ ಕಾರುಣ್ಯ ಸಂಪನ್ನ ಲಾವಣ್ಯ ವೀರಸತಿ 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 ಪ್ರೇಯಸಿ, ಆಹಾ ಇದು ಉಪಹಾಸದ ಸಮಯವಲ್ಲ ಉತ್ತರ. ಘೋರ ಯುದ್ಧವು ಬಂದೊದಗಿರುವುದು. ಆದರೆ ಈಗಲೂ ನೀನು ನಗುತ್ತಿರುವೆ. ಪ್ರಪಂಚದಲ್ಲಿ ಸೃಷ್ಟಿಕರ್ತರಿಬ್ಬರೆಂದು ತೋರಿರುವುದು. ಯುದ್ಧವನ್ನು ನಿರ್ಮಿಸಿದ ಹೃದಯಹೀನನಾದ ವಿಧಿಯೇ ಬೇರೆ. ಗಾನಮಯಿಯಾದ ಹಾಸ್ಯಮಯಿಯಾದ ಉತ್ತರೆಯನ್ನು ನಿರ್ಮಿಸಿದ ವಿಧಾತನೇ ಬೇರೆ. ಪರಸ್ಪರ ಸಂಬಂಧವೂ ಇಲ್ಲದ ಎರಡು ವಿಭಿನ್ನ ಪ್ರಪಂಚಗಳು. ಹಾಗಲ್ಲ ಪ್ರಾಣೇಶ್ವರ, ನಿಜವನ್ನು ನಾನು ಹೇಳುವನು ಕೇಳು. ಒಬ್ಬನಾಥ ವಿಧಾತನು ಇಬ್ಬರು ಉತ್ತರೆಯನ್ನು ನಿರ್ಮಿಸುವನು. ಇದುವರೆಗೂ ಗಾನಶಿಲೆಯಾದ ಹಾಸ್ಯಮಯಿಯಾದ ಉತ್ತರೆಯನ್ನು ಕಂಡಿರುವಿರಿ. ಇನ್ನು ಮುಂದೆ ವೀರಾಂಗನೆಯಾದ ವೀರ ಪತ್ನಿಯಾದ ಮತ್ತೊಂದು ಉತ್ತರೆಯನ್ನು ಕಾಣುವಿರಿ. ಹೋಗು ತರುಣ ವೀರ, ಯುದ್ಧವು ಕ್ಷತ್ರಿಯರ ಧರ್ಮ. ಆ ಧರ್ಮವನ್ನು ನೀನು ಪರಿಪಾಲನೆ ಮಾಡು. ಸಂತೋಷ ಚಿತ್ತಳಾಗಿ ನನ್ನನ್ನು ಬೀಳ್ಕೊಡುವೆಯಾ? ವಸಂತನಾಗಮಕ್ಕೆ ಕೋಗಿಲೆ ಗಾಯನಕ್ಕೆ ವಸಂತನಾಗಮವು. ಪ್ರಾಣೇಶ್ವರ, ವಸಂತನಾಗಮಕ್ಕೆ ಕೋಗಿಲೆ ಗಾಯನಕ್ಕೆ ವಸಂತನಾಗಮ. ನೀನ ವಸಂತ ನೀನ ಕೋಗಿಲೆ. ಗಿರಿಯಿಂದ ಜಾರಿ ಜಾರಿ ಜಲಪಾತ ಮಾಡಿದೆ ಜಲಕನ್ಯೆ ರುಕ್ಮತಿ. ಗಿರಿಯಿಂದ ಜಾರಿ ಜಾರಿ ಜಲಪಾತ ಮಾಡಿದೆ ಜಲಕನ್ಯೆ ರುಕ್ಮತಿ. ನೀ ಬಳಿಗೆ ಬಂದರೆ ಜಲಕನ್ಯೆ ರುಕ್ಮತಿ. ನೀ ಬಳಿಗೆ ಬಂದರೆ ಆರೋಹಣ ಅವರೋಹಣ ಆಲಾಪನೆಯಾಗಿ
ಆರೋಹಣ ಅವರೋಹಣ ಆಲಾಪನೆಯ ಸುಸ್ವರ ಸಂಗೀತದ ಮಧುರ ಗಾನವಾಗಿ ಸುಸ್ವರ ಸಂಗೀತದ ಮಧುರ ಗಾನವಾಗಿ ನಿನ್ನ ಸೇವೆ ಆಹಾ ಮನವು ಕಾತರಿಸುವುದು. ಪ್ರಾಣೇಶ್ವರ ಪ್ರಾಣೇಶ್ವರಿ, ಕೋಗಿಲೆ ಗಾಯನವು ಕೋಗಿಲೆ ಗಾಯನಕ್ಕೆ ವಸಂತ ನಾಗಮವು ನೀನೆ ವಸಂತ ನಾಳೆ ಕೋಗಿಲೆ ನಾಳೆ ವಸಂತ ನೀನೆ ಕೋಗಿಲೆ ಆಹಾ ಆಹಾ ಲಾಲ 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 ಪ್ರೇಯಸಿ, ಆಹಾ ಸಂತೋಷ ಚಿತ್ತಳಾಗಿ ನನ್ನನ್ನು ಬೀಳ್ಕೊಡುವೆಯಾ? ನನಗೋಸ್ಕರ ಸ್ವಲ್ಪವೂ ದುಃಖಿಸುವುದಲ್ಲೇ ಹೇಳು ಪ್ರೇಯಸಿ. ಅಳುವುದಿಲ್ಲ ಪ್ರಿಯ, ಅದೆಷ್ಟು ದುಃಖವಿದ್ದರೂ ಮನಸ್ಸಿನಲ್ಲಿ ತೋರ್ಪಡಿಸದೆ ಹರ್ಷಚಿತ್ತಳಾಗಿ ಬೀಳ್ಕೊಡಿಸದೆಯೂ ವೀರಾಂಗನೆ ಎನಿಸಿಕೊಳ್ಳುವಳೆ. ಪ್ರಾಣೇಶ್ವರ, ನಿಮ್ಮ ಕರ್ತವ್ಯದಲ್ಲಿ ನೀವು ಸ್ಥಿರರಾಗಿ, ಉತ್ತರೆಯು ತನ್ನ ಭಾಗದ ಕರ್ತವ್ಯದಲ್ಲಿ ಸ್ಥಿರಳಾಗುವಳು. ನಾನು ನೋಡುತ್ತಿರುವುದೇನನ್ನು ಈಶ್ವರ, ಸ್ವರ್ಣದ ಪುತ್ತಲೆಯಲ್ಲಿ ಶಿರೀಷದ ಮಾರ್ಧವ, ಹೌದೇ? ಸಂಪಿಗೆಯ ಗಂಧದಲ್ಲಿ ಮಲ್ಲಿಗೆಯ ಮಾಧುರ್ಯ, ಆಹಾ. ಇಹ ಸಂಹಾರದ ದುಃಖದ ಮಧ್ಯದಲ್ಲಿ ಸ್ವರ್ಗದ ದನಿ ಕೇಳಿ ಧನ್ಯ ಉತ್ತರ ಧನ್ಯ. ಆರ್ಯವರ್ತದಲ್ಲಿ ನೀನು ನಾರಿ ರತ್ನಳು, ನೀವು ಕ್ಷತ್ರಿಯ ರತ್ನರು. ಯುದ್ಧವು ನಿಮ್ಮ ಕೀರ್ತಿ ಗೌರವ ಸಂಪತ್ತಲ್ಲವೇ ಸ್ವಾಮಿ? ಆದರೆ ನಿಮಗಾವ ಗೌರವವೂ ಇಲ್ಲವೇ ಉತ್ತರ? ಆದರೆ ಇಷ್ಟೊಂದು ಜನ ವೀರ ಮಾತೆಯರು ವೀರ ವನಿತೆಯರು ತಮ್ಮ ಹೃದಯದ ದುಃಖಾವೇಗವನ್ನು ಅಡಗಿಸಿಟ್ಟುಕೊಂಡು ಹೃದಯದ ಮಧ್ಯದಲ್ಲಿ ಕಣ್ಣೀರನ್ನು ಭೂಮಿ ಗುದುರಿಸದೆ ವೀರ ಸತಿಯರಾಗಿ ಪತಿಪುತ್ರರಿಂದ ಬೀಳ್ಕೊಂಡಿರುವರು. ಅವರಿಗಾವ ಗೌರವವೂ ಇಲ್ಲವೇ? ಇರುವುದು ಪ್ರಾಣೇಶ್ವರ. ರಣಾಂಗಣದಲ್ಲಿ ಕಾದಾಡುತ್ತ ಸ್ವಾಮಿಯು ಮಡಿದಾಗ ಆತನ ಗೌರವದಿಂದ ದರ್ಪಿತಳಾಗದ ಮಡದಿ ಯಾರು? ಶತ್ರು ಮಧ್ಯದಲ್ಲಿ ಪುತ್ರನ ಸಾಹಸವನ್ನೇನು ಕೇಳಿ ಆನಂದ ಪಾಶವನ್ನು ಸುರಿಸಿದ ಮಾತೆ ಯಾರು? ಒಟ್ಟಿನಲ್ಲಿ ಈ ಪುರುಷನ ಗೌರವವೇ ನಾರಿಯರ ಜೀವನದ ಸರ್ವಸ್ವ. ಹಾಗಾದರೆ ನಾನು ಈ ಕುರುಕ್ಷೇತ್ರದ ಮಹಾಯುದ್ಧದಲ್ಲಿ ನಾನೊಂದು ವೇಳೆ ಪ್ರಾಣೇಶ್ವರ, ನನಗೋಸ್ಕರ ಸ್ವಲ್ಪ ದುಃಖಿಸುವುದಿಲ್ಲವೇ? ಹೇಳು ಪ್ರೇಯಸಿ. ಅಳುವುದಿಲ್ಲ ಪ್ರಿಯ. ನಿಮ್ಮ ಆಜ್ಞೆಗೆ ವಿರುದ್ಧವಾಗಿ ಒಂದು ತೊಟ್ಟು ಕಂಬನಿ ಈ ಭೂಮಿಗೆ ಬಿದ್ದರು ನಾನೇ ನನ್ನ ಕೈಯಾರೆ ಕಣ್ಣುಗಳನ್ನು ಕಿತ್ತು ನಿಮ್ಮ ಚರಣಗಳಿಗೆ ಅರ್ಪಿಸುವೆನು. ಒತ್ತರೆಯು ವೀರಸತಿ, ಪತಿಯ ಆಜ್ಞೆ ಅವಳಿಗೆ ದೇವರ ಆಜ್ಞೆ ಇದ್ದಂತೆ. ಇನ್ನು ನನಗರಜ್ಞೆಯನ್ನು ಕೊಡು. ನೀನು ಹಾಕಿದ ಈ ಪ್ರೇಮದ ವಿಜಯ ಮಾಲೆಯಿಂದ ಭೂಷಿತನಾಗಿ ರಣಾಂಗಣದಲ್ಲಿ ಬೆಳಗುವೆನು. ನನಗಿನ್ನು ಅಪಜಯವಿಲ್ಲ. ಪ್ರಾಣೇಶ್ವರ, ರೋಮಾಂಚನಾದ ಸ್ವಾಮಿ, ಈಸೆ ನಿಹ ಮೋದ ರೋಮಾಂಚನಾದ ಈಸೆ ನಿಹ ಮೋದ ನನ್ನ ಕನಸೆಲ್ಲ ನನಸಾಯಿತೀಗ, ನನ್ನ ಮನದಾಸೆ ನನ್ನ ಕನಸೆಲ್ಲ ನನಸಾಯಿತೀಗ.
ವೀರ ಯೋಧನಿಗೆ ತ್ರಿಕಾಲದಲ್ಲಿಯೂ ಅಪಜಯವಿಲ್ಲ. ತಾಯಿ, ನಿನ್ನ ಆಶೀರ್ವಾದವು ಸರ್ವದಾ ನನ್ನನ್ನು ರಕ್ಷಿಸಲಿ. ನನ್ನನ್ನು ಹರಸು ತಾಯಿ. ನನಗೆ ಯುದ್ಧಕ್ಕೆ ಅನುಮತಿಯನ್ನು ಕೊಡು. ಕುಮಾರ, ದ್ರೋಣನ ಚಕ್ರವ್ಯೂಹವನ್ನು ಭೇದಿಸುವುದಾಗಿ ಪ್ರತಿಜ್ಞೆ ಮಾಡಿದೆಯಂತೆ, ಹೌದು ತಾಯಿ. ಇಂದು ಸುಭದ್ರೆಯು ವೀರ ಸತಿ ಎಂದು ಜಗತ್ತಿಗೆ ಸಾರಿ ಹೇಳುವೆನು. ಇಂದಿನ ಅಸಮ ಸಾಹಸದಿಂದ ನಾನೊಂದು ಮಹತ್ ಕಾರ್ಯವನ್ನು ದ್ರೋಣನ ಚಕ್ರವ್ಯೂಹವು ಸ್ತಂಭಿತನಾಗುವನು. ನನ್ನನ್ನು ಹರಸು ತಾಯಿ. ಕುಮಾರ, ಈ ತಾಯಿಯ ಆಶೀರ್ವಾದವು ಶ್ರೀಕೃಷ್ಣ ಪರಮಾತ್ಮನ ಕೃಪೆಯು ಉತ್ತರೆಯ ಸೌಭಾಗ್ಯವು ನಿನ್ನನ್ನು ಎಡೆಬಿಡದೆ ರಕ್ಷಿಸಲಿ. ತಾಯಿ, ಅನುಗ್ರಹಿತನಾದನು. ನಿನ್ನ ಆಶೀರ್ವಾದದ ಮಹಿಮೆಯಿಂದ ದ್ರೋಣನ ಚಕ್ರವ್ಯೂಹವನ್ನು ಆಟದ ಮಣ್ಣಿನ ಕೋಟೆಯಂತೆ ಭೇದಿಸುವೆನು. ನೀನು ನಗುನಗುತ್ತಾ ನನ್ನನ್ನು ಕಳುಹಿಸಿಕೊಡು. ತಾಯಿ, ನೋವೇನೆಂಬುದನ್ನು ಹರಿಯದ ಈ ಮುದ್ದು ಮಲ್ಲಿಗೆಯನ್ನು ನಿನ್ನ ಕೈಲಿಡುವೆನು. ಇಂದಿನ ದುರ್ಬರ ಸಾಹಸದಿಂದ ಅದೊಂದು ವೇಳೆ ಸುಡದಿರಲಿ. ಇಂದಿನ ಅಸಮ ಸಾಹಸದಿಂದ ನಾನೊಂದು ವೇಳೆ. ಕುಮಾರ, ಆ ಬದ್ಧವನ್ನು ನುಡಿಯಬೇಡ ಕಂದ. ನಡಿ ಕುಮಾರ, ನಿನಗೆ ಮಂಗಳವಾಗಲಿ. ಆಯ್ತು ತಾಯಿ.